ರಾಜರಿಗೆ ನಮಸ್ಕರಿಸು. ದಕ್ಷದೇವನಿಗೆ ನಮಸ್ಕರಿಸು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರುಶೋಭಿಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತ ರಥದ ಮೇಲೆ ಶೃಂಗಾರ ಭೂಷಿತನಾಗಿ ನಿಷ್ಕಳಂಕನಾದ ರೋಹಿಣಪತಿಗೆ ಕುಶಲವಲ್ಲದೆಂಬತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನೇ ದಕ್ಷದೇವ. ನೀ ನೋಡಿದೆಯಾ ಜಾಲಬ್ರಹ್ಮ ಈ ದಂಪತಿಗಳ ಪ್ರೀತಿ ವಿನಯವನ್ನು? ದಕ್ಷದೇವ, ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯ? ಚಂದ್ರದೇವ, ನೀನಾದೆ ದಕ್ಷಪತಿಗೆ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಯವರಿಗೆ ಹಿತೈಷಿಯಾದಲ್ಲಿ ನೀವು ಮತ್ತು ಭೃಗುದೇವರು ನನ್ನ ತಂದೆಯ ಪರಾಕ್ರಮವನ್ನು ಆರೈಸು. ಈ ರೋಹಿಣಿ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದೋ ನಿಮ್ಮಲ್ಲಿ ಬೇಡಿಕೊಳ್ಳುವೆವು. ಹೌದು, ನನ್ನ ಮನೋಭಿಲಾಷ ತಿಳಿದು ರೋಹಿಣಿ ಮಾತನಾಡುತ್ತಳು. ದಕ್ಷದೇವ, ನಿಮ್ಮ ಸುತೆಯರ ಮಾತನ್ನು ಕೇಳಿದರೆ ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಹೊರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರಿ ತುಂಬಿಗಳ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ಈ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡಿ ಜಾಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ದಕ್ಷದೇವ, ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಸೀಮ ಕಾಂತಾಯುತೆ ಸುತೆ ರೋಹಿಣಿ. ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಸೀಮ ಕಾಂತಾಯುತೆ ಸುತೆ ರೋಹಿಣಿ. ಸುತೆ ಸರ್ವಸಾಂತ ಸುಖದ ವಿಲಾಸ. ಜಾಲಬ್ರಹ್ಮ, ಸುತೆ ಸರ್ವಸಾಂತ ಸುಖದ ವಿಲಾಸ. ಸುತೆ ಸರ್ವಸಾಂತ ಸುಖದ ವಿಲಾಸ. ಸುತ ಭಾಗ್ಯದ ರೋಹಿಣ, ಜಾಲಬ್ರಹ್ಮದೇವ, ಸುತೆ ಭಾಗ್ಯದ ಸೌಭಾಗ್ಯವೋ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಸೀನ ಕಾಂತಾಯುತೆ ಸುತೆ ರೋಹಿಣಿ. ಯಾತೆಯಾದ ಲೋಲ ಭಾಗ್ಯದ ಸುಶೀಲ. ಜಾತೆಯಾದ ಲೋಲ ಭಾಗ್ಯದ ಸುಶೀಲ. ಜಾತೆಯಾದ ಲೋಲ ಭಾಗ್ಯದ ಸುಶೀಲ ಈ ಚಂದ್ರಶೀಲ ಸರ್ವ ಭಾಗ್ಯ ಲೋಲ. ಈ ಚಂದ್ರಶೀಲ ಸರ್ವ ಭಾಗ್ಯ ಲೋಲ ಸುತೆ ರೋಹಿಣಿ ಈ ಮಾನುನಿ ಈ ಚಂದ್ರಶೀಲ ಕಾಂತಾಯುತೆ ಸುತೆ ರೋಹಿಣಿ ಸುತೆ ರೋಹಿಣಿ ಸುತೆ ರೋಹಿಣಿ. ದಕ್ಷದೇವ, ಜಾಲಬ್ರಹ್ಮ, ನಿನ್ನ ಸುತೆಯರ ಕನಕಮಲ ಸೊಂಕಿನಲ್ಲಿ ಧನ್ಯನಾದನಿ ಚಂದ್ರದೇವನು. ರೋಹಿಣ, ರೋಹಿಣಿಯಿಂದ ಕೂಡಿದ ಈ ಮಂದಿರವು ಹಬ್ಬ ಎಷ್ಟೊಂದು ಪಾವನವಾಗಿದೆ. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತ ಜನಕರುಗಳಲ್ಲಿ ದಕ್ಷಪತಿ ಓರನ್ನು ದರ್ಶನವಾದಿಸುವೆ ಶುಭ ದಿವಸ. ಸ್ವಾಮಿ, ನಮ್ಮ ಗೃಹಾಂತರಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚಂದ್ರಮ್ಮ, ಸಂತೋಷದಿಂದ ಬರುವೆನು. ರೇವತಿ, ಪುಷ್ಪವತಿ, ರೇವತಿ, ಪುಷ್ಪವತಿ. ಚಂದ್ರಮ, ದಕ್ಷದೇವ, ಎಲ್ಲಿ ಹರಿ ಇನ್ನುಳಿದ ನನ್ನ ಪುತ್ರಿಯರು?
ಅವರು ಇಲ್ಲಿಲ್ಲ. ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು, ನಿನ್ನ ಪತ್ನಿಯರ ವಿಚಾರ ನಿನಗೆ ತಿಳಿಯದೆ? ತಿಳಿಯದು. ಅಪ್ಪಾಜಿ, ದೇವತಿ, ಕುಶವತಿ, ಕನಸಿನ ಚಂದ್ರಮ ಕನಸಿನ ಗೋಪುರ ಬ್ರಹ್ಮ ಸುಳ್ಳಾಯಿತೆ. ಅಪ್ಪಾಜಿ, ಜ್ಯೋತಿ, ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಜ್ಯೋತಿ, ಕನಸಿನ ಜ್ಯೋತಿ, ಸುಖ ಸುಳ್ಳಾಯಿತೆ. ಅಪ್ಪಾಜಿ, ಬ್ರಹ್ಮ, ಕನಸಿನ ಗೋಪುರ ಸುಖ ಸುಳ್ಳಾಯಿತೆ. ಆಶಯ ಶಿಖರ ನೆಲ ಸಮವಾಯಿತೆ. ಆಶಯ ಶಿಖರ ನೆಲ ಸಮವಾಯಿತೆ. ಮನದಾಸೆ ನಿರಾಸೆ ಆಯಿತೆ. ಬ್ರಹ್ಮ, ನನಗಾಸೆ ಬಾಡಿದೆ ಬಾಡಿದೆ. ಮನದಾಸೆ ನಿರಾಸೆ ಚಂದ್ರಮ, ಆಯಿತೆ ಆಯಿತೆ. ಅಪ್ಪಾಜಿ, ಹೀಗಾದಿರೇಕೆ ಮಕ್ಕಳಿರ? ಹೀಗಾದಿರೇಕೆ? ಅಪ್ಪಾಜಿ, ನಮ್ಮ ಸಂಸಾರ ಚಕ್ರದ ಪರಿಭವ ನೋಡಲು ಬಂದಿರಾ ಅಪ್ಪಾಜಿ? ಪರಿಭವ, ಪರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ನನ್ನ ದಕ್ಷ ಪಟ್ಟಣದ ವಜ್ರ ಬಂಧದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜಾತಿಯರಿಗೆ ಪರಿಭವ, ಪರಿಭವ! ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸುಜಾತರನ್ನು ಪಡೆದು ದೇವರು ದೇವತೆಗಳ ವಿವಾಹ ಮಾಡಿ ಆಚರಣಾಗಿರುವರು. ಅಂತಹ ದಕ್ಷ ಜಾತಿಯರಿಗೆ ಪರಿಭವ, ಪರಿಭವ! ಅಪ್ಪ, ನಾನೇ ನನ್ನ ಸಹೋದರ ಪರಿಭವಕ್ಕೆ ಕಾರಣಲಾರು. ಎಲ್ಲರ ಹಿಡ ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವವಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಚಂದ್ರಮ, ಇವರಾರು? ಇವರಾರು ನನ್ನ ಮುಂದೆ ರೋಧಿಸುತ್ತಿರುವ ಬಾಲಕಿಯರು? ಅವರು ನಿಮ್ಮ ಮಕ್ಕಳಾದ ರೇವತಿ ಪುಷ್ಪತ್ರಲ್ಲವೇ? ಏನು, ನನ್ನ ಸುಜಾತಿಯರಾದ ನನ್ನ ಮಕ್ಕಳಾದ ರೇವತಿ ಪುಷ್ಪವತಿಯರು ನಿನ್ನ ಪತ್ನಿಯರಲ್ಲವೇ ಚಂದ್ರಮ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಅವರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಜ್ಞಾಪಕರು ಚಂದ್ರಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಾಯಾ ವಿಶ್ವಕರ್ಮರೆಂಬ ಬಡಗೆಯ ಬೀಜನ ಹಸ್ತದಿಂದ ನಿರ್ಮಿಸಿದ್ದನು ಕಲ್ಯಾಣ ಮಂಟಪವನ್ನು. ಅಲ್ಲಾಯ್ತಿಗೆ ರೋಹಿಣಿ ಜೊತೆ ವಿವಾಹ. ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪಮಾತೆಗೊಳಿಸಿದನು ಅಷ್ಟೇ. ಚಂದ್ರಮ, ಚಂದ್ರಮ, ನನ್ನ ಸುಜಾತಿಯರಿಗೆ ನನ್ನ ಮಕ್ಕಳಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು ಚಂದ್ರಮ. ಮೀರಿದರೆ ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ ಕುಲವಿಘಾತ, ಈ ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ವೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಾವಂಜನೆ ಪ್ರಯತ್ನಿಸಿದ್ದ.
ವಂಚನೆಯ ನನ್ನ ಬಿಡಲಾರೆನು. ವಾ! ಸತಿಯರಿಗೆ ಹೊನ್ನೆ ಮಾಡುವ ನನ್ನ ಬಿಡಲಾರೆನು. ಕಲ್ಲುವೆನು ಸತಿ ವಂಚಕ, ನಾನಿನ್ನ ಕಲ್ಲುವೆನು ಸತಿ ವಂಚಕ. ಕಲ್ಲುವೆನು ಸತಿ ವಂಚಕ, ನಾನಿನ್ನ ಕಲ್ಲುವೆನು ಸತಿ ವಂಚಕ. ಅಪ್ಪ, ಕಿರಳಾಗು, ಜನಕ, ಸ್ತಬ್ಧಳಾಗು. ದಕ್ಷದೇವ, ದಯಮಾಡಿ ಪತಿ ಅಪರಾಧ ಕ್ಷಮಿಸಿ. ಕ್ಷಮಿಸು ಕ್ಷಮಿಸು. ನೋಡ್ತಾರೆ ಸಹೋದರರ ಪ್ರೇಮಘಾತಕ್ಕೆ ದೂರ ನಿಲ್ಲು. ಅಪ್ಪ, ಶಿರವಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ದ್ರೋಹಿಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ಅಪ್ಪಾಜಿ, ಅವರ ಅಪರಾಧವನ್ನು ಮನ್ನಿಸು ತಂದೆ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪ, ನನ್ನ ಪ್ರಿಯ ಸೋದರರಿಗಾಗಿ, ನನ್ನ ಅರ್ಶಿನ ಕುಂಕುಮ ಭಾಗ್ಯಕ್ಕಾಗಿ, ಪತಿಯ ಪ್ರೇಮಕ್ಕಾಗಿ ಇದೊಂದು ಬಾರಿ ಪತಿದಾನ ಮಾಡು ಅಪ್ಪಾಜಿ. ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಇದೊಂದೇ ಒಂದು ಬಾರಿ ಕ್ಷಮಿಸು. ನಿನ್ನ ಸುತೆಯರಿಗೆ, ನಿನ್ನ ಸುಜಾತೆಯರಿಗೆ ಪತಿದಾನ ಮಾಡು ದೇವ, ಪತಿದಾನ ಮಾಡು. ಪತಿದಾನ, ಪತಿದಾನ, ಯಾರಿಂದ ಯಾರಿಗೆ ಪತಿದಾನ? ವಜ್ರಚಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಕಲೋತೇಜನೆಂದು ಹೆಸರಾಂತ ನೀನು ಈ ನಿನ್ನ ಸೌಂದರ್ಯ ಸರಿವು ಛೇ ಕೇವಲ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸರಿ